Hello, welcome to Coil Fluid Dynamics. ಈ ದಿನ ನಾವು ನಿಮಗೆ 1 HP ಓಪನ್ ವೆಲ್ ನ ಇನ್ಸ್ಟಾಲೇಷನ್ ಬಗ್ಗೆ ಹೇಳಲು ಬಯಸುತ್ತೇವೆ. ಬಾಕ್ಸ್ ನಲ್ಲಿ ಪಂಪ್ ನೊಂದಿಗೆ ವಾರಂಟಿ ಕಾರ್ಡ್ ಮತ್ತು ಇನ್ಸ್ಟಾಲೇಷನ್ ಮ್ಯಾನ್ಯುಯಲ್ ಇರುತ್ತದೆ. ವಾರಂಟಿ ಕಾರ್ಡ್ ಮೇಲೆ ಪ್ರಾಡಕ್ಟ್ ಕೋಡ್, ಸೀರಿಯಲ್ ನಂಬರ್, ಡೇಟ್ ಆಫ್ ಸೇಲ್ ಮತ್ತು ಡೀಲರ್ ನ ಸ್ಟ್ಯಾಂಪ್ ಹಾಗೂ ಸಹಿ ಇವೆಲ್ಲವೂ ಕಡ್ಡಾಯವಾಗಿರಬೇಕು. ಇನ್ಸ್ಟಾಲೇಷನ್ ಮ್ಯಾನ್ಯುಯಲ್ ನಲ್ಲಿ ನಮಗೆ ಪಂಪ್ ನ ಇನ್ಸ್ಟಾಲೇಷನ್ ಮಾಡುವ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿರುತ್ತದೆ. ಪಂಪ್ ಇನ್ಸ್ಟಾಲ್ ಮಾಡುವ ಮೊದಲು ವೋಲ್ಟೇಜ್ ಅನ್ನು ಚೆಕ್ ಮಾಡಿ. ಸಿಂಗಲ್ ಫೇಸ್ಗೆ 220 ರಿಂದ 240 ವೋಲ್ಟ್ ಇರಬೇಕು ಮತ್ತು 3 ಫೇಸ್ಗೆ 400 ರಿಂದ 420 ವೋಲ್ಟ್ ಇರಬೇಕು. ಪಂಪ್ ನೊಂದಿಗೆ ಸ್ಟ್ರೇನರ್ ಮತ್ತು ಕಂಟ್ರೋಲ್ ಪ್ಯಾನಲ್ ಸಿಗುತ್ತದೆ. ಗಮನಿಸಿ, ಪಂಪ್ ನೊಂದಿಗೆ ಕಂಟ್ರೋಲ್ ಪ್ಯಾನಲ್ ಕೇವಲ 2 HP ವರೆಗೆ ಮಾತ್ರ ದೊರೆಯುತ್ತದೆ. ಸ್ಟ್ರೇನರ್ ಅನ್ನು ಈ ರೀತಿ ಇನ್ಸುಲೇಷನ್ ಟೇಪ್ ಹಚ್ಚಿ ಫಿಟ್ ಮಾಡಿ. ಸ್ಟ್ರೇನರ್ ಅನ್ನು ಮೇಲಿನ ದಿಕ್ಕಿನಲ್ಲಿಯೇ ಇಡಿ. ಪಂಪ್ ಮೇಲೆ ಸ್ಟ್ರೇನರ್ ನ ದಿಶೆಯನ್ನು ತೋರಿಸಲಾಗಿದೆ. ಸಕ್ಷನ್ ಡಿಸ್ಚಾರ್ಜ್ ಫ್ಲಾನ್ ನ ಈ ರೀತಿ ತೆರೆದು ಫ್ಲಾಂಜ್ ಕವರ್ ರಬ್ಬರ್ ಅನ್ನು ಕಟ್ ಮಾಡಿ. ಇಲ್ಲಿಂದ ನೀರನ್ನು ತುಂಬಿರಿ. ನಟ್ ಅನ್ನು ಈ ರೀತಿ ತೆಗೆದು ನೀರನ್ನು ತುಂಬಿಸಿ. ಈಗ ಐಬೋಲ್ಟ್ ಅನ್ನು ತೆಗೆಯಿರಿ. ಐಬೋಲ್ಟ್ ನಿಂದ ನೀರು ಹೊರಗೆ ಬರುವವರೆಗೂ ಮೆಷಿನ್ ನಲ್ಲಿ ನೀರನ್ನು ತುಂಬಿಸಿ. ನಂತರ ಇದನ್ನು ಟೈಟ್ ಮಾಡಿ. ನೀವು ನೋಡುತ್ತಿರುವಂತೆ ಈ ಪಂಪಿನಲ್ಲಿ ತೋರಿಸಿದ ಹಾಗೆ ನೀರನ್ನು ಇಲ್ಲಿಂದ ತುಂಬಿಸಿ. ವೈರ್ ಅನ್ನು ಈ ರೀತಿ ಜೋಡಿಸಿ ಮತ್ತು ಟೇಪಿನಿಂದ ಈ ರೀತಿ ಕವರ್ ಮಾಡಿ. ಕಂಟ್ರೋಲ್ ಪ್ಯಾನೆಲ್ ನಲ್ಲಿ ಕೆಪಾಸಿಟರ್ ಮತ್ತು MCB ನೀಡಲಾಗಿದೆ ಹಾಗೂ ಕಂಟ್ರೋಲ್ ಪ್ಯಾನೆಲ್ ಮೇಲೆ ಪಂಪ್ ನ ವೈರ್ಗೆ ಯಾವ ರೀತಿ ಮತ್ತು ಹೇಗೆ ಫಿಕ್ಸ್ ಮಾಡಬೇಕೆಂದು ಸಹ ಚಿತ್ರದಲ್ಲಿ ತೋರಿಸಲಾಗಿದೆ. ವೈರ್ ಅನ್ನು ಹೀಗೆ ಫಿಟ್ ಮಾಡಿ. ಕೆಂಪು ಕಲರ್ ಫೇಸ್ ಮತ್ತು ಕಪ್ಪು ಕಲರ್ ನ್ಯೂಟ್ರಲ್ ಆಗಿರುತ್ತದೆ. ಪೈಪ್ ಅನ್ನು ಟೆಫ್ಲಾನ್ ಟೇಪ್ ಮತ್ತು ಸೊಲ್ಯೂಷನ್ ಹಚ್ಚಿ ಡಿಸ್ಚಾರ್ಜ್ ಫ್ಲಾಂಜ್ ಮೇಲೆ ಬಿಗಿಗೊಳಿಸಿ. ಪಂಪ್ ನ ಎರಡೂ ಬದಿಯಲ್ಲಿ ಈ ರೀತಿ ಹಗ್ಗವನ್ನು ಕಟ್ಟಿ, ಅಂದರೆ ಸಡಿಲವಾಗದಂತೆ ಬಿಗಿಗೊಳಿಸಿ. ಈಗ ಪಂಪ್ ಅನ್ನು ಹೀಗೆ ನೇರವಾಗಿ ಬಿಡಿ. ಗಮನವಿಡಿ, ಪಂಪ್ ಅನ್ನು ಅಡ್ಡ ಅಥವಾ ಓರೆಯಾಗಿ ಬಿಡಬೇಡಿ. ಪಂಪಿಗೆ ಕಟ್ಟಿದ ಹಗ್ಗವನ್ನು ನೆಲದ ಯಾವುದಾದರೂ ಗಟ್ಟಿಯಾದ ವಸ್ತುವಿಗೆ ಹೀಗೆ ಬಿಗಿಯಾಗಿ ಕಟ್ಟಿ. ಈಗ ಪಂಪ್ ಶುರು ಮಾಡಿ ಮತ್ತು ವೋಲ್ಟೇಜ್ ಚೆಕ್ ಮಾಡಿ. ದೂರನ್ನು ದಾಖಲಿಸಲು ಕರೆ ಮಾಡಿ 02071231313 ಅಥವಾ ವಾಟ್ಸ್ಆಪ್ ಮಾಡಿ 8956261888. ನೀವು ನಮಗೆ ಇಮೇಲ್ ಕೂಡ ಮಾಡಬಹುದು. crm@lgmindia.com. ಈಗ ನೀವು OL ರೀಚ್ ಆಪ್ ಮೂಲಕವೂ ದೂರನ್ನು ದಾಖಲಿಸಬಹುದು. ಹಿಂದೆ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ಕೋಯಿಲ್ ಪ್ರಾಡಕ್ಟ್ ಅನ್ನು ರಿಜಿಸ್ಟರ್ ಮಾಡಿ. ಧನ್ಯವಾದ.